ಒಂಥರ ಮನೆ ಮಗಳಾಗಿ ಮನೆತನಕ್ಕೆ ಕಳಂಕ ಮಾಡಿಬಿಟ್ಟೆ. ಆದ್ರೆ ಆ ಪಾಪಿ ನಾನು ಮಾಡಿದ ಶಿಕ್ಷೆಗೆ ದೇವರು ನನಗೆ ಸರಿಯಾದ ಶಿಕ್ಷೆ ಕೊಟ್ಟ. ಅಣ್ಣಂದಿರನ್ನ ಸುಟ್ಟಿ ಬೂದಿ ಮಾಡಿ ನಮ್ಮಿಬ್ರು ಕೈಯಿಂದ ತಪ್ಪಿಸ್ಕೊ ಹೋಗ್ಬೇಕಾರೆ ಹಸಿದ ಎಬ್ಬುಲಿ ಕೈಯಿಂದ ತಪ್ಪಿಸ್ಕೊಂಡು ಹೋಗ್ಬೋದು, ಸರ್ಪದ ಬಾಯಿಂದ ಕಪ್ಪೆ ಜಿಗಿಬೋದು, ಆದ್ರೆ ನಮ್ಮಿಬ್ಬರ ಕೈಯಿಂದ ಮಾತ್ರ ತಪ್ಪಿಸ್ಕೋಬೇಕಾಗಲ್ಲ ಮಾಲಿನಿ. ಪಾಪಿಗಳ ನಿಮ್ಮ ಮಾತು ಕೇಳಿ ನನ್ನ ಮನೆತನ ನನ್ನ ಕೈಯಿಂದನೇ ನಾನೇ ಸರ್ವನಾಶ ಮಾಡ್ದೆ ಕಣೋ. ನನ್ನ ಮಾಂಗಲ್ಯ ಭಾಗ್ಯನ ನನ್ನ ಕೈಯಿಂದ ನಾನೇ ಹಾಳು ಮಾಡ್ಕೊಂಡು ಎಲ್ಲ ನಿಮ್ಗಳಿಂದನೇ ಆಗಿದ್ದು. ಮಾಲಿನಿ, ಯೌವನದ ಬಾಧೆಯ ತಾಳಲಾರ್ದೆ ನೀನೇ ಬಂದೆ. ಚಳಿಯಲ್ಲಿ ನಡಕ್ತಿದ್ ನನಗೆ ರತಿ ಸುಖ ಕೊಟ್ಟೆ. ಹಾಗೆ ನಿಮ್ಮ ಮನೆ ಆಸ್ತಿನೋ ಬರ್ಕೊಡ್ತೀನಿ ಎಂದಿದ್ಯಾ, ಆತನ ಯಾವಾಗ ಬರ್ಕೊಡ್ತೀಯಾ ಹೇಳು. ಏ ಪಾಪಿ, ನೀನ್ ನನಗೆ ಆಸರೆ ಆಗಿರ್ತಿ ಅಂತ ಹೇಳಿ ನನ್ನ ಗಂಡನೇ ಕೊಲೆ ಮಾಡ್ದೆ. ಯಾಕೆ ಈ ರೀತಿ ಮಾಡ್ದೆ ನೀನು? ನಿನ್ನಿಂದಾಗಿ ನನ್ನ ಜೀವನನೇ ಹಾಳಾಗೋಯ್ತಲ್ಲೋ. ಏಯ್, ಕಣಿವಾಣ ಇಲ್ದ ಕುದುರೆ ತರ ಓಡ್ತಿದ್ದೆ ನೀನು. ಹಾಗೆಲ್ಲೋಗಿತ್ತು ನೀನ್ ಹೆಂಡತನ. ಅಣ್ಣಂದಿರನ ಮನೆ ಬಿಟ್ಟು ತಳ್ಳಿದಾಗ ಹಾಗೆಲ್ಲೋಗಿತ್ತು ನೀನ್ ಹೆಂಡತನ. ಸೌಭಾಗ್ಯನ ತುಂಬು ಗರ್ಭಿಣಿನ ಮನೆ ಬಿಟ್ಟು ತಳ್ಳಿದಾಗ ಎಲ್ಲೋಗಿತ್ತು ಆಗ ನೀನ್ ಹೆಂಡತನ. ಏಯ್, ನನ್ನ ಹಿಂಗ ತಿಂದು ನನಗೆ ಹೀಗೆ ಮಾತಾಡ್ತಾ ಇದ್ಯಾ? ಇದು ಎದುರಿಸ್ತಾ ಇಲ್ಲ, ಜೀವನದ ಪಾಠ ಕಲಿಸ್ತಾ ಇದ್ದೀನಿ ಮಾಲಿನಿ. ಹೆಸರಿಗೆ ದೇವನ್ನ ಗಂಡನ ಇಟ್ಕೊಂಡು ನನ್ನಿಂದ ಅವನಿಗೆ ಮೋಸ ಮಾಡಿದೆ. ಇವತ್ತು ಇನ್ನೊಬ್ಬನ ಮಾತು ಕೇಳ್ಕೊಂಡು ನನಗೆ ದ್ರೋಹ ಮಾಡ್ತಾ ಇದೆಯಲ್ಲ. ನಿನ್ನಂತ ಹೆಣ್ಗಳಿಂದ ನಮ್ಮಂತ ಗಂಡು ಮಕ್ಕಳು ಎಷ್ಟೋ ಜನ ಬಹಳ ಹಾಳಾಗಿದೆ. ಹೇ ಮಾಲಿನಿ, ಆಸ್ತಿ ಎಲ್ಲ ನಮ್ಮ ಹೆಸರಿಗೆ ಬರ್ಕೊಟ್ರೆ ಸರಿ, ಇಲ್ಲ ಅಂದ್ರೆ ನಿನ್ನ ರೂಪ ಯೌವನದ ಮಾರ್ಕೆಟು ಬಿದೋಯ್ತು. ನಿನಗೆ 3 ಕಾಸಿನ ಬೆಲೆನೂ ಇಲ್ಲ. ಅಂದ ಚಂದನ ಕಳ್ಕೊಂಡು ಕುರುಪಿ ಆಗಿದೆಯಾ. ಹಿತ್ತಾಳ ಬಿಂದಿಗೆ ಆಗಿದ್ರೆ ಹುಣ್ಸೆಣ್ಣಲ್ಲಿ ತೊಳೆದು ಇಟ್ಕೊಂಡ್ಬೋದಾಯ್ತು. ಆದ್ರೆ ನೀನು ಮಣ್ಣಿನ ಮಡಕೆ, ನಾಯಿ ಮುಟ್ಟಿದ ಮಡಕೆ. ಮಣ್ಣಿನ ಮಡಕೆ ಎಲ್ಲಿರ್ಬೇಕು ಹೇಳೋ? ಬೀದಿ ತಿಪ್ಪೆ ಇರ್ಬೇಕು. ದೊಡ್ಡ ಮನೆಗೆ ಮಗಳಾಗ್ಲಿಲ್ಲ, ಕಟ್ಕೊಂಡ ಗಂಡಂಗೆ ಹೆಂಡತಿ ಆಗ್ಲಿಲ್ಲ, ಅಣ್ಣಂದಿರಿಗೆ ಒಳ್ಳೆ ತಂಗಿ ಆಗ್ಲಿಲ್ಲ. ನಿನ್ನಂತವಳು ಬದುಕ್ಬೇಕಾ? ಹೌದು, ಇಲ್ಲ, ನನ್ನಂತ ಪಾಪಿ ಭೂಮಿ ಮೇಲೆ ಬದುಕಿರಬಾರ್ದು. ಈ ಸಮಾಜ ನೀನೇನಂತ ಹೇಳೋ? ವ್ಯಭಿಚಾರಿಣಿ. ವ್ಯಭಿಚಾರಿಣಿ ಅಂತ ಕರೆಯುತ್ತ. ಹೌದು ಹೌದು, ನಾನು ವ್ಯಭಿಚಾರಿಣಿ. ನನ್ನ ಭೂಮಿ ಮೇಲೆ ಬದುಕಿರಬಾರ್ದು. ನಿಂತ್ಕೊಳ್ರ, ನಿಮ್ಮ ವಿಚಾರ ಎಲ್ಲ ನಮ್ಗೆ ತಿಳಿದಾಯ್ತು. ನೀವು ಮಾಡಿರೋ ಕೃತ್ಯಗಳೆಲ್ಲ ಆ ಬಡ್ಡಿ ಬಂಗಾರಪ್ಪನ ಅರೆಸ್ಟ್ ಮಾಡಿದ್ದೀವಿ. ಇನ್ನೂ ನೀವಿಬ್ರು ಬಾಕಿ. ನೀವೇ ಸರೆಂಡರ್ ಸರಿ, ಇಲ್ಲ ಅಂದ್ರೆ ಒದ್ದು ಎಳ್ಕೋಬೇಕಾಯ್ತದೆ. ಬರ್ತೀರಾ ಬರಲ್ವಾ? ಆಯ್ತು ಸರ್, ನಮ್ಮ ತಪ್ಪು ನಾವೇ ಒಪ್ಕೊಂಡು ಸರೆಂಡರ್ ಆಗ್ತೀವಿ. ನಡೀರಿ ಮತ್ತೆ.